ಶ್ರೀಚಿದಾನಂದಾವಧೂತ ವಿರಚಿತ ಶ್ರೀದೇವಿ ಮಹಾತ್ಮೆ ವಂದನೆಯ ಅಧ್ಯಾಯ. ಬ್ರಹ್ಮ ಹರಿರುದ್ರಾದಿಗಳು ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಳದ ದೇವಿಯನ್ನು ಭಜಿಸಿದರೆ ಕಚಿತ್ತದಲ್ಲಿ ಸೂತ ಪೌರಾಣಿಕಗೆ ಬಹುವಿಖ್ಯಾತ ಶೌನಕರುಗಳು ಮಹಸಂಪ್ರೀತಿ ಪಾವನ ಕಥೆಯ ಹೇಳೆಂದೆನಲು ನಸುನಗುತ್ತಾ ಓತು ಹೇಳಿದ ನಾಗ ಹರುಷದ ಸೇತಿನಿಂದಲಿ ದೇವಿ ಚರಿತವ ಭೂತಳಕ್ಕರಿದಾಗೆ ಪಾರ್ವತಿ ದೇವಿ ಮಹಿಮೆಯನು ಕೇಳಿರೈ ಶೌನಕರೆ ಶಿವನೇ ಹೇಳಿಹನು ನಂದೀಶಗೆಯು ಅದ ಹೇಳುವೆನು ನಿಮಗೀಗ ಕರ್ಣಾಮೃತವದಾಗಿಹುದು. ಹೇಳಿ ಕೇಳುವರಿಂಗೆ ಮುಕ್ತಿಯು ಬಾಳಹುದು ಸಂಪತ್ತು ಸಂತತಿಯಾಲಯದಲಹುದದನು ನಿಮಗೆಯು ಹೇಳುವೆ ಕೇಳೆಂದ. ಎಸೆದುದೈ ಶಿವಪುರವು ಬಹಳ ಶಶಿಯ ಕಾಂತದ ಶಿಲೆಗಳಿಂದಲೇ ಅಸಮ ಶೈಲದ ಗುಂಡುಗಳು ಅರೆ ಬಂಡೆಗಲ್ಲುಗಳು ಮುಸುಕಿರುವ ತಪ್ಪಲಲ್ಲಿ ಕೊಳದೋಳ್ ಬಸಿವ ನೀರೂಟಿಗಳ ತೃಣಗಳ ಕೆಸರುಗಳ ಹಾಂಸೆಗಳಲ್ಲಿಂದೆಸೆದಿದ್ದು ರಜತಾದ್ರಿ. ಏನು ಹೇಳುವೆ ನಮಮ ಶಿವಪುರದ ನಿಧಾನದ ಸೌಂದರ್ಯ ಕಾಡಾನೆಗಳು ಕಾಡ್ಕೋಣ ಕಾಡಾಕಳಿನ ಸಂದಣಿಯು ಜ್ಞಾನಿಗಳ ಆಶ್ರಮವು ಬ್ರಹ್ಮ ಧ್ಯಾನ ಮಾಡುವ ಋಷಿ ಸಮೂಹವು ಸ್ನಾನ ಮೌನದ ಜಪದಲಿಂದೆಸೆದಿದ್ದು ರಜತಾದ್ರಿ. ಬೆಕ್ಕು ಇಲಿ ಸಾರಂಗ ಮುಂಗುಲಿ ಹೊಕ್ಕು ಹೊರಡುವ ಸರ್ಪ ಉಡಗಳು ಇಕ್ಕೆಲದಲಾಡುವವು ನರಿ ಶಶಕಾದಿ ತೋಳಗಳು ಹಕ್ಕೆಯಲ್ಲಿಹ ಕರಡಿ ಶೂಕರ ಸೊಕ್ಕಿನಿಂದಿಹ ಸಿಂಹ ಶರಭಗಳ ಮುಕ್ಕುರಿಕ್ಕಿಹ ಮೃಗಗಳಿಂದೆಸೆದಿದ್ದು ರಜತಾದ್ರಿ. ತಾಳ ತೆಂಗು ಕಪಿತ್ತ ಪನಸರು ಟಾಳ ನೆಲ್ಲಿ ಖಜೂರ ನಿಂಬಿತ ಮಾಲ ಮಾದಳ ಜಂಬು ಜಂಬೀರದ ಫಲಾವಳಿಯು ತೂಳುತಿಹ ಚೂತವು ಕ್ರಮುಖ ರಸದಾಳೆಗಳು ನಭ ಕಡರೆ ಎಡಬಲ ಬಾಳೆ ದೋಪುಗಳಿಂದಲಂದೆಸೆದಿದ್ದು ರಜತಾದ್ರಿ. ಮರ ಮರಕ್ಕೆ ಎರಗುತಿಹ ಮರ್ಕಟ ಕಿರಿವ ಹಲ್ಗಳ ಸಿಂಗಳೀಕದ ಭರದ ಕುಪ್ಪಳಿಕೆಗಳ ಮುಸುವದ ಕೋಕಿಲೆಯ ಸ್ವರದ ಹರಿಹರಿದು ಕೂಡುತಿಹ ಶುಕ ಖಗದಿರವುಗಳ ನವಿಲಾಟಗಳ ಪರಿಪರಿಯ ಶೃಂಗಾರಂಗಳಿಂದೆಸೆದಿದ್ದು ರಜತಾದ್ರಿ. ಮರೆದವಲ್ಲಿಯ ಮೃಗಗಳ ವೈರವ ಹಿರಿದು ವ್ಯಾಘ್ರದ ಹಿಂಡಿನೊಳುಗೋ ವಿರುತಿಹವು ಮಾರ್ಜಲದ ಮೇಲೆಯು ಮೂಷಕವು ಬಿದ್ದು ಹೊರಳುವವು ಮುಂಗುಲಿಯು ಸರ್ಪನೊಳಿರುತಿಹವು ಗೆಳತನದಿ ವೈರವ ನರಸಲಿಕೆ ಇಲ್ಲೆನಿಸಿ ತಾನೆಸೆದಿದ್ದು ರಜತಾದ್ರಿ. ಲಕ್ಷ ದಶಗಾವುದವು ಕೋಟಿಯು ಲಕ್ಷ ದಶವರೆಯದುವೆ ಪೇಟೆಯು ಲಕ್ಷ ವೈದರಲಿಹುದು ನಡು ಮಧ್ಯದಲ್ಲಿ ಒಳಕೋಟೆ
ಲಕ್ಷವರ್ಧದೊಳಿರುವ ಸೆಜ್ಜೆಯು ಲಕ್ಷಗೀರ್ಧದೊಳಿರ್ದ ನಿಜ ಗೃಹ ವೀಕ್ಷಿಸಲಿ ಕರಿದೆನಲು ಮೆರೆವುತ್ತಲಿತ್ತು ರಜತಾದ್ರಿ. 1,000 ಗಾವುಧರವಿನ ಕಂದಕಗಳು 3 ಕೊತ್ತಳ 100 ಯೋಜನವು ಕೊತ್ತಳದಗಲ ಸಂಖ್ಯೆಗಳು. ಮುಂದೆ ಹೊರಗ 15,000 ಹಿಂದೆ ಒಳ ಸುತ್ತೇಳು 1,000ದಂದ ಹೇಳ್ವೆನದೇನ ಬೆಳಗುತ್ತಲಿತ್ತು ರಜತಾದ್ರಿ. ಹುಲಿ ಮುಖದ ವಿಸ್ತಾರ ಯೋಜನ ದಳವು 300 ಕೋಟಿಯು ನಿಲವು 100 ಯೋಜನವು ತೆನೆ ಯೋಜನವು ತಾನೈದು. ಬಳಿಕ ನವರತ್ನಗಳ ಕಟ್ಟಣೆ ಹೊಳೆವ ಮುತ್ತಿನ ಸೂಸಕದಲಿಂಥಳಥಳಮಯವಾಗಿ ರಂಜಿಸುತ್ತಿತ್ತು ರಜತಾದ್ರಿ. 100 ಬಾಜಾರಂಗಳದರೊಳು ತೋರುತ್ತಿರುತಿಹ ಹಿರಿಯ ಬಾಜಾರ್ 300 ಯೋಜನದ ವಿಸ್ತಾರದಗಲಳತಿ. ತೋರುತ್ತಿರುತಿಹ ಎಡಬಲದ ಮನೆ ಯಾರು ಬಣ್ಣಿಪರದನು ಶಿವಪುರ ಸೇರುವರು ಪುಣ್ಯರುಗಳೆಂದೆನಿಸಿತ್ತು ರಜತಾದ್ರಿ. ಮನೆ ಮನೆಗೆ ಐರಾವತವು ಮನೆ ಮನೆಗೆ ಉಚ್ಚೈಶ್ರವಸು ಪರುಷವು ಮನೆ ಮನೆಗೆ ಚಿಂತಾಮಣಿಯು ಮಹಾಕಲ್ಪ ವೃಕ್ಷಗಳು. ಮನೆ ಮನೆಗೆ ಮುತ್ತುಗಳ ತೋರಣ ಮನೆ ಮನೆಗೆ ಕಾರಂಜಿ ಬಾವಿಯು ಮನೆ ಮನೆಗೆ ಇಂತಿರುತ್ತಿರಲಿ ಕೆಸೆದಿತ್ತು ರಜತಾದ್ರಿ. ಗೃಹಗಳೊಳದೋಟಗಳು ಬೆಳಗುತ್ತಲಿಹ ಕೊಳಂಗಳು ಕಮಲವನಕೆಯು ಬಹಳ ತೂಳುವ ತುಂಬೆಗಳ ಕೊಳರ್ವಕ್ಕಿ ಛಂದಗಳ. ಬಹುಸುನಾದದ ಹಂಸೆಯಾಡುತ್ತಲಿಹ ಸದಾ ಮಚ್ಚುಂಚುಗೋಳಿಯು ವಿಹಿತ ಪರಿಪರಿ ದ್ರುಮಗಳಿಂದೆಸೆದಿತ್ತು ರಜತಾದ್ರಿ. ಮರಕತದ ಜಗುಲೆಗಳ ವಜ್ರದಿ ಕೊರೆದ ಕಂಭದ ಪುಷ್ಯರಾಗದ ಹರಿಯ ಗೆತ್ತಿಹ ತೊಲೆಯು ಗೋಮೇಧಿಕದ ಬೋದುಗೆಯು. ಮೆರೆವ ವೈಢೂರ್ಯದ ಚಿಲಕೆ ಪಚ್ಚದ ವಿರುತಿಹವು ಚೌಕಟ್ಟು ಇಂತಿ ಪರಿಯಲೆಲ್ಲ ಗೃಹಗಳಿರಲೆಸೆದಿತ್ತು ರಜತಾದ್ರಿ. ಸಾರಣಿಯು ಕುಂಕುಮದಲಾಕಿ ಗಾರಣಿಯು ಜೌಹಾದಿ ಕಸ್ತೂರಿ ತೋರಣದ ಪನ್ನೀರ ಚೆಳೆಯು ಸುವರ್ಣ ಬಾಡುಗಳು. ಕಾರಣಾತ್ಮಕನಾದ ಶಿವನನುದಾರ ಮೂರ್ತಿಯ ನೆನೆದು ಹರುಷದ ಪೂರ ಪುಳಕದಲ್ಲಿರುತಿಹರು ಸಾಲೋಕ್ಯ ಪದರೆನಿಸಿ. ಸಾಲು ಗುಡಿಗಳು ಸಾಲು ಗೋಪುರ ಸಾಲು ಮನೆಗಳು ಸಾಲಿನಂಗಡಿ ಸಾಲು ಕುದುರೆಯು ಸಾಲ್ಗಳಾನೆಯು ಸಾಲು ವರರಥವು. ಸಾಲಿಗಂಧಣವೇರಿ ಬರುತಿಹ ಸಾಲು ಸಾಲಿನ ದೊರೆಗಳು ಪ್ರಜೆ ಸಾಲು ಸಾಲಿನ ನಿರ್ಧರ ಕೈಲಾಸಪುರವರದಿ. ಹೋಗುತಿಹ ಪ್ರಜೆ ಶಿವನ ದರುಶನವಾಗಿ ಸಂತಸದಿಂದಲೆದುರಿಗೆ ತಾಗುತಿಹ ಪ್ರಜೆ ಒರಸೊರಸಿ ರತ್ನಗಳು ಹರಿಹರಿದು. ಭೋಗಿಗಳ ಫಣಿಮಣಿಗಳಂದದಿ ರಾಗದಲ್ಲಿ ಪ್ರಭೆಯತ್ತಿ ಬೆಳಗಲಿ ಕಾಗ ತೋರಿತು ಕೋಟಿ ಸೂರ್ಯರ ಕಳೆಗಳಂದದಲ್ಲಿ. ಎಸೆದುದಾ ಶಿವ ಸೆಜ್ಜೆಯವು ಬೆಳಗೆಸೆದು ತೋರಿತು ಕೋಟಿ ಭಾನುಗಳ ಸಮತೇಜಗಳಿಂದ ನವರತ್ನಗಳ ಕಾಂತಿಯಲಿ. ಶಶಿಯ ಜೂಟನ ಸಭೆಯ ಬೇಕಾದಶ ಸಹಸ್ರದ ಯೋಜನಳತೆಯಲ ಸಮವಟವೆಸೆದಿತ್ತು ಸಭೆ ಮಧ್ಯದಲ್ಲಿ ಸಭೆ ಮುಚ್ಚಿ. ದ್ವಾರಪಾಲಕರಿರಲು ಎಡಬಲ ತೋರ ತೋಳಿ
ತೋಳಿನ ಖಡ್ಗ ಹಲಗೆಯು ಭಾರಿ ಗದೆ ಕೇಸರಿಯ ಕಂಗಳು ಹುರಿಯ ಮೀಸೆಗಳು ವೀರ ಜಡೆಗಳು ಭಸ್ಮ ಧೂಳಿತ ಘೋರ ರೂಪದ ಶಿವನನೊಮ್ಮೆಗೆ ಮಾರುಗೊಂಬ ಮಹಾತ್ಮರಿರ್ದರು ಹಿಡಿದ ಕೋಲ್ಗಳಲ್ಲಿ ಹರನು ವಟಮೂಲದಲ್ಲಿ ಕುಳಿತಿರೆ ಗರುಡ ಕಿನ್ನರ ಸಿದ್ಧ ವಿದ್ಯಾಧರರು ಗುಹ್ಯಕ ಯಕ್ಷ ಗಂಧರ್ವರರು ಕಿಂಪುರುಷ ಹರಗಣವು ವೀರಗಣ ಮಹಾಭೂತರುಗಳ ಗಣವು ಪ್ರಮಥ ಪೈಶಾಚರರುಗಳ ಗಣವಿರಲಿ ಕೆಸೆದುದು ಸಭೆ ಮಹೇಶ್ವರನ ವೀರಭದ್ರ ವಿನಾಯಕನು ಮಹಾವೀರ ಷಣ್ಮುಖರಿರಲು ಮುಂದೆಯು ನಾರದರು ತುಂಬುರರು ಗಾಯನ ಮಾಡುತ್ತಿರುತ್ತಿರಲು ಮೂರು ಕಾಲಿನ ಭೃಂಗಿ ನಾಟ್ಯಧಿಕಾರಿಯಾಗಿರೆ ವೃಷಭ ಮದ್ದಲೆ ಬಾರಿಸುತ್ತಲಿರುತ್ತಿರಲಿ ಕೆಸೆದುದು ಸಭೆ ಮಹೇಶ್ವರನ ಶ್ರುತಿ ಸ್ಮೃತಿಯು ಪೌರಾಣಗಳು ಶಿವನತಿಶಯದ ಚಾರಿತ್ರ್ಯ ಹೊಗಳಲು ಸತತ ಕಾಲದ ಸಾರೆಯಲ್ಲಿ ಶಿವಮೂರ್ತಿ ನೋಡುತ್ತಿಹ ಅತಿ ಸುಕೃತ ಸಾಮೀಪ್ಯ ಪದದವರ ತುಳ ಸಂತಸದಿಂದ ತೇಜೋನ್ನತೆಯಲಿಂಗಳಗುತ್ತಲಿರ್ದರು ಮುಗಿದ ಕೈಗಳಲ್ಲಿ ಪರಾಸಭೆಯೊಳಗೆ ಶಿವರೂಪೊಪ್ಪಿ ಪಂಚಾನನವು ದಶಭುಜ ವಿಪ್ಪತೋಳಲಿ ಶೂಲಡಮರುಗ ಚಂದ್ರಹಾಸಗಳು ಕಪ್ಪು ಗೊರಳದು ಪಾರ್ವತಿಯು ಎರಡಿಪ್ಪಣಿಲ್ಲವು ಉಳಿದವೆಲ್ಲವು ತಪ್ಪದಲೆ ಸಾರೂಪ್ಯ ಪದದವರಿರ್ದರಾಸಭದಿ ರತ್ನದಳಿಗೆಯೊಳಗಳಾರತಿ ನಿತ್ಯ ಮಂಗಳೆ ಗೌರಿ ದೇವಿಯು ಎತ್ತಿ ಶಿವನಿಗೆ ಬೆಳಗಿದಳು ಜಯ ಜಯತು ಜಯವೆನುತಾ ಪ್ರತ್ಯಗಾತ್ಮನೆ ಪರಮ ಪರತರ ಸತ್ಯ ವಸ್ತು ಸನಾಥ ವಿಶ್ವೋತ್ಪತ್ಯ ಸಕಲ ಬ್ರಹ್ಮವೇ ಎಂದ್ ಹರಸಿದಳು ಶಿವನ ಹರಸಿ ಸೇಸೆಯ ದಳೆಯುತ ಭವನ ಚರಣ ಕೆರಗುತ್ತಲಾ ಪ್ರದಕ್ಷಿಣೆ ಹಿರಿದು ಮಾಡುತ್ತ ವಂದಿಸುವ ವಿಘ್ನೇಶ ಮೊದಲಾದ ವರಕುಮಾರರ ನೆತ್ತಿ ಹರನ ಪರಮ ಮಂಗಳ ಮೂರ್ತಿ ನೋಡಿಯೇ ಕರಗಿಯಾನಂದದೊಳು ಪುಳಕಿಸುತ್ತಿರ್ದಳಾ ದೇವಿ ಹರುಷದಿಂ ನಗುತ್ತಾಗ ಪಾರ್ವತಿ ಹರನ ವಾಮದ ತೊಡೆಯ ನೇರಲು ಸುರಿದವಾಗಳೆ ಪುಷ್ಪದೊಂದು ಭಿರವದ ಕಳಕಳವು ಹಿರಿದದಾಗಲು ಕಹಳೆ ಮೊರೆಯಲು ಬಿರಿಯಲ ಭುಜ ಭವಾಂಡ ಚಾಮರವೆರಗಿದವು ಶತಕೋಟಿ ಸಂಖ್ಯೆಯಲ ಮಹೇಶ್ವರಗೆ ಬೆಳಗಿದುದು ಸಭೆ ಹಲವು ರತ್ನದ ಕಳೆಗಳಲ್ಲಿ ಆಯುಧ ಕಿರೀಟದ ಹೊಳಹಿನಲಿ ಬಾಹು ಪ್ರತಾಪದ ಶೌರ್ಯ ತೇಜದಲ್ಲಿ ಥಳಥಳಿಸುತ್ತಲಿ ಸೂರ್ಯಕೋಟಿಯ ಚೆಲುವಿಕೆಯ ಮೀರಿದ ಮೃದಂಗದ ಕಳಕಳಕ್ಕೆ ಸರಿಯಾಗಿ ಕುಣಿಯುತ್ತಲಿರ್ದ ಭೃಂಗೀಶ ಒಂದು ದಿವಸದಿ ನಂದಿಕೇಶ್ವರನಂದು ಮದ್ದಲೆ ಇಳುಹುತಲಿ ಬಾಲೆಂದು ಧರಗಿದಿರಾಗಿ ದೀರ್ಘದಂಡ ವಂದನೆಯ ಅಂದು ಮಾಡುತ್ತಲಿರುತ್ತಿರಲು ಆನಂದದಿಂ ಶಿವನಕ್ಕು ಏನೈ ತಂದೆ ಏಳೈ ಏಳು ನಿನ್ನಭಿಮತವದೇನೆಂದ ಏನು ನಂದೀಶ್ವರನೆ ಶರಣನು ಮಾನವಾಗಿದೆ ನಮಗೆ ಕೇಳುವುದೇನು ತಿಳುಹೈ ಶರಣುಗಳನೆ ಸಾಕು ಮಾಡೆನಲು ಜ್ಞಾನಮೂರುತಿ
ಸ್ತುತಿ ಶಿವನ ಹೃದಯದಿ ಧ್ಯಾನಿಸುತ್ತ ಬಹು ಭಯದ ಭಕುತಿಲಿ ಮೌನವನು ತಾ ಬಿಟ್ಟು ನಿಂದಿರ್ದಾಗ ನಂದೀಶ ಹೇಳಬಹುದೈ ದೇವ ಕಿವಿಯಲಿ ಕೇಳುವೆನು ದೇವಿಯ ಮಹತ್ವವ ಹೇಳಿಯನ್ನು ಧರಿಸು ಬಹಳ ಕೃಪಾಳು ಎಂದೆನಲು ನೀಲಲೋಹಿತ ನಗುತ ವೃಷಭನ ಮೇಲೆ ಕೃಪೆಯನ್ನು ಹರಹಿ ಎಲ್ಲರೂ ಕೇಳುವವೋಲ್ ಹೇಳಿದನು ಶ್ರುತಿ ಸಾರವನು ಶಶಿಮೌಳಿ ವೃಷಭ ಕೇಳಗ್ನಿಯೊಳಗುರಿ ಹೊಗೆ ಪಸರಿಸಿದ ತೆರನಂತೆ ಬ್ರಹ್ಮದಿ ಮಿಸುಕಿದವು ಚಿಚ್ಛಕ್ತಿ ಮಾಯೆಗಳೆರಡು ತೋರುತ್ತಲೀ ವಿಷಮ ಹೊಗೆಯದು ಮಾಯೆ ಉರಿಯದು ಅಸಮ ಚಿಚ್ಛಕ್ತ್ಯದುವೆ ಶುದ್ಧವು ಎಸೆಯುತಿಹವಿವು ಸಕಲ ಕೆಲ್ಲಕನಾದಿ ಕೇಳೆಂದ ಬಸವ ತಿಳಿಯೈ ಮಾಯೆಯೆಂಬುದು ಅಸಮ ಮೂಲ ವಿದ್ಯೆಯೆನಿಪುದು ಎಸೆವ ಮೂಲ ಉಪಾಧಿಯದು ಮೂಲ್ಮಾಯೆಯೆನಿಸುತ್ತಲೀ ಅಸಮ ಚಿಚ್ಛಕ್ತಿಂಗೆ ಪ್ರತಿನಾಮೆಸಗುವುದು ಚೈತನ್ಯವೆಂದೇ ಮುಸುಗಿರುತ್ತಿರುವ ವಿದ್ಯೆ ಮಲಿನವು ಇದುವೆ ಸತ್ಯಂದ ಎರಡು ಆದುದು ಮಾಯೆ ತಾನೆಯು ಹಿರಿದು ವಿದ್ಯೆಯೆನಿಸುತ್ತ ಬರಿಯ ಬಿಳಿ ಹೊಗೆ ವಿಂಗಡಿಸಿ ವಿದ್ಯೆನಿಸಿಕೊಂಡಿಹುದು ಅರಿಯೆ ಕರಿ ಹೊಗೆ ವಿಂಗಡಿಸುತ್ತಲಿ ತರತರದ ವಿದ್ಯೆನಿಸಿಕೊಂಡಿತು ಎರಡರಲಿ ಜೀವೇಶರೆಂಬರು ತೋರುತಿಹರೆಂದ ಮಗನೆ ಕೇಳ್ಬಸವೇಶ ಅಗ್ನಿಯೊಳೊಗೆದ ಉರಿಯದು ಅಗ್ನಿಯಂಶವು ಮಗುಳೆ ಅಗ್ನಿಯು ಅಹುದು ಹೊಗೆಯದು ಅಗ್ನಿಯಂಶಲ್ಲ ಸೊಗಸಿಲಿಹ ಚಿಚ್ಛಕ್ತಿ ತಾನದು ಸಗುಣ ಬ್ರಹ್ಮವು ಮಾಯೆಯೆಂಬುದು ನಿಗಮದಲ್ಲಿ ತಿಳಿ ದೃಶ್ಯ ಬ್ರಹ್ಮಕುಪಾಧಿಯಹುದೆಂದ ವಿದ್ಯೆಯೆಂಬ ಉಪಾಧಿಯದು ತಾನಿದ್ದಿರಲು ಎದುರಾಗಿ ಬ್ರಹ್ಮಕ್ಕೆ ಹೊತ್ತಿ ಹೊಳೆ ಚಿಚ್ಛಕ್ತಿ ಈಶ್ವರ ಹೃದಯ ಮುಖವಾಯ್ತು ಇದ್ದಿರುತಲ ವಿದ್ಯುಪಾಧಿಲಿ ಶುದ್ಧ ಚಿಚ್ಛಕ್ತದುವೆ ಹೊಳೆಯಲು ಬದ್ಧ ಜೀವರು ಆದರೈ ಗಾಢಾಂಧಕಾರದಲ್ಲಿ ಆರು ಈಶ್ವರರೆನಲು ಜಗವು ಶರೀರವಾಗಿಹ ಜಗದ ತುಂಬಲು ತೋರುತಿಹ ರೂಪಗಳು ಶಿರನಾಮಗಳು ಕಾಲುಗಳು ಮೇರು ಪರ್ವತ ಸಾಗರವು ನದಿ ವೀರ ಕೇಳಿ ಸರ್ವವಾತನು ತೋರುತಿಹನು ವಿರಾಟವೆಂದೊಬ್ಬೀಶ್ವರನು ಎಂದ ಮತ್ತೆ ಈಶ್ವರರಾರೆನಲು ಕೇಳ್ ಸತ್ವರಾಜಸ ತಾಮಸೆಂಬರು ಮತ್ತೆ ಪಾರ್ವತಿ ಲಕ್ಷ್ಮಿ ಭಾರತಿ ಎಂಬರೀಶ್ವರರು ಸತ್ಯ ಶಮೆದಮೆ ಶಾಂತಿ ಯೋಗವು ಇತ್ತ ಕೇಳಣಿಮಾದಿ ಸಿದ್ಧಿಯು ಮತ್ತೆ ಶ್ರುತಿ ಷಣ್ಮತವು ವಿದ್ಯೆದಲಾದವಿವು ಎಂದ ವಿಶ್ವರೂಪಾಗಿಹ ವಿರಾಟವು ಶಾಶ್ವತವು ಆ ದೇವಿ ವಿಗ್ರಹ ವಿಶ್ವವಾನಂತಗಳ ಧರಿಸಿಹುದದುವೆ ಸ್ವರಾಟ ವಿಶ್ವಧಾರಕ ಕೇಳ್ಸ್ವರಾಟವು ಶಾಶ್ವತವು ಮೂಲ ಪ್ರಕೃತಿಯದು ಭಾಸ್ವರದಿ ಚಿಚ್ಛಕ್ತಿ ಚೈತನ್ಯನಿಸುವುದು ಎಂದ ಹೊಳೆವ ಚೈತನ್ಯದುವೆ ತಾನೇ ತಿಳಿಯಲಿಕ್ಕೆ ಚಿದ್ಬಯಲು ಎನಿಸಿತು ತಿಳಿಬಯಲೆವರ ರಾಜರಾಜೇಶ್ವರಿಯು ಎಂದೆನಿಪ ಬಲು ಪರಬ್ರಹ್ಮವದು ತಾನೇ ನೆಲೆಯು ಇಲ್ಲದ ಜಾಂಡಗಳಲ್ಲಿಯೂ ತೊಳತೊಳಗಿ ಬೆಳಗುವುದು ನಿರ್ಲೇಪದಲ್ಲಿ ಕೇಳೆಂದ ರಾಜರಾಜೇಶ್ವರಿ
ದಶರಿಗೆ ಕೇಳೈ ರಾಜಿಸಿತು ಮಹಾವಿದ್ಯೆ ನಾಮವು ರಾಜರಾಜೇಶ್ವರಿಯೇ ತಾ ನಿಜ ಬ್ರಹ್ಮ ನಿಜ ವಸ್ತು ರಾಜ ಸರ್ವಕ್ಕೆ ಸರ್ವಲೋಕಕ್ಕೆ ರಾಜ ಹರಿರುದ್ರಾದಿಗಳಿಗೆಯು ರಾಜವೆನಿಸಿತು ರಾಜರಾಜೇಶ್ವರಿಯ ನಾಮೆಂದ ಹೇಳ್ವೆ ತ್ರೈಮೂರ್ತಿಗಳ ತಪವನು ಹೇಳ್ವೆ ತ್ರಿಗುಣರಿ ಗೊರವನಿತ್ತುದ ಹೇಳ್ವೆ ಮಧುಕೈಟ ಭರವಧೆಯನು ಮಹಿಷಮರ್ದನವ ಹೇಳ್ವೆ ಶುಂಭನಿ ಶುಂಭರಳಿವನು ಹೇಳ್ವೆ ನಾರಾಯಣಿಯ ಸ್ತುತಿಯನು ಹೇಳ್ವೆ ದೇವಿ ಮಹಾತ್ಮೆ ಜೀವನ್ ಮುಕ್ತಿಯನು ಎಂದ ಮಾಡಿದಳು ಬ್ರಹ್ಮಾಂಡನಂತವ ಮಾಡಿದಳು ಈಕೀಯ ಜಾಂಡವ ನೋಡಲಿಕ್ಕೈನೂರು ಕೋಟಿಯು ಯೋಜನಳತೆಯಲಿ ಆಡಲೇಂ ತಾಂ ಪೊತ್ತುಗಳೆಯಲು ಕೂಡಿ ತ್ರಿಗುಣದಿ ಪಡೆದು ಜೋಗುಳವಾಡುತ್ತಲಿ ಉಡಿಗಟ್ಟಿಯಮ್ಮನು ಇಳುಹಿದಳು ಎಂದ ಬ್ರಹ್ಮ ಹರಿರುದ್ರಾದಿಗಳ ಜಗದಮ್ಮ ಮರ್ತಕ್ಕೆ ತಂದಿಳುಹಿರೂಪೊಮ್ಮೆ ತೋರದ ದೃಶ್ಯವಾಗಿಯೇ ಹೋಗಲಿಕ್ಕೆ ನಾವು ಅಮ್ಮನನು ಕಳಕೊಳ್ಳುತ್ತಾವ ಗುಮ್ಮಳಿಸುತ್ತಲ ಜಾಂಡವೆಲ್ಲವ ಸುಮ್ಮನೆ ತಿರುಗಿದೆವು ದೇಶಿಗರಾಗಿ ಕೇಳೆಂದ ತೊಳಲಿದೆವು ಬಹು ಬಹಳ ಕಾಲದಿ ನೆಲೆಯು ಇಲ್ಲದೆ ಈ ಅಜಾಂಡವ ಬಲು ತಿರುಗಲಿಕೆ ನುಡಿದುದದು ಅಶರೀರ ಮಹಾವಾಕ್ಯ ಎಲೆ ಪರಮ ಪುರುಷರಿರ ನಿಮಗೆಂತಳವಡುವಳೈ ದೇವಿ ತಪದಿಂದೊಲಿಸಿದಲ್ಲದೆ ತೋರಳೆಂದೊದರಿತು ನಭೋವಚನ ಆಲಿಸಿದೆವಾ ವಚನವನು ಮೊಗ ಮೇಲ ಕೆತ್ತಲು ಮತ್ತೆ ನುಡಿದುದು ಕೇಳು ಕಾರಣ ಪುರುಷರೇ ತಪ ಮಾಡಿರೆಂದೆನಲು ಮತ್ತೆ ಆಲೋಚಿಸುತ್ತ ಕೇಳ್ದೆವು ಲೋಲ ದೇವಿಯ ಭಜಿಪ ಲಕ್ಷಣ ಹೇಳುವರು ಆರೆ ಮಗೆನಲು ನುಡಿದುದು ನಭೋವಚನ ಹಾಕಿರೈ ಪದ್ಮಾಸನವ ಜಗದೇಕ ದೇವಿಯ ಭಜಿಸಲಿಕ್ಕೆ ನೀವು ನೂಕಿರೈ ಬಾಹೇಂದ್ರಿಯದ ದಳೆದುಳಿದ ಕಡೆಯ ಸೋಕಿರೈ ಆತ್ಮನನು ವಾಯುವ ಪೀಕಿರೈ ಮನ ನಿಲ್ವ ಪರ್ಯಂತೇಕ ನಾಮೆಂತೆಂದು ನಿಶ್ಚಯಿಸೆಂದು ದಶರೀರ ನೆನೆಯಿರೈ ಮೂರ್ತಿಯನು ದೇವಿಯ ಘನ ಮಹಾಸೌಂದರ್ಯ ರೂಪವ ಮಿನುಗುತಿಹ ಕುಂಡಲ ಕಿರೀಟದ ಅರ್ಧ ಚಂದ್ರಮದ ಹಣೆಯ ಗಣ್ಣಿನ ಮೂಗುತಿಯ ಕಣ್ಗೊನೆಯ ಕಪ್ಪು ಕಪೋಲ ಕಂಠದ ಗುಣರಹಿತ ಪರಬೊಮ್ಮವನು ನೆನೆಯೆಂದು ದಶರೀರ ಹಾರಹೀರಾವಳಿಯ ಪದಕದ ತೋರ ಮುತ್ತಿನ ಕಂಠಮಾಲೆಯ ಮೂರು ರೇಖೆಯ ತ್ರಿವಳಿಗಳ ಭುಜ ಕೀರ್ತಿಯೊಂಕಿಗಳ ದೋರೆ ಕಂಕಣ ಕಡಗ ಮುದ್ರಿಕೆ ತೋರುತಿಹ ತೋಳ್ತಾಯತದ ಕಳೆ ತೋರುತಿಹ ಪರಬೊಮ್ಮವನು ನೆನೆಯೆಂದು ದಶರೀರ ನಡುವಿನೊಡ್ಯಾಣದ ಸುವರ್ಣದ ಉಡಿಗೆ ಕಾಲಂದುಗೆಯ ಗೆಜ್ಜೆಯ ಮುಡಿಯ ಸೂಸಕರಾಗುಟೆಯ ಚೌರಿಗಳ ಗೊಂಡೆಯದ ಒಡನೆ ತೊಟ್ಟಿಹ ಕುಪ್ಪಸದ ಮೇಲಡರಿರುವ ಕುಚ ಕುಂಭಯುಗಳದ ನುಡಿರಹಿತ ಪರಬೊಮ್ಮವನು ನೆನೆಯೆಂದು ದಶರೀರ ಹಾಲಧಚ್ಚೆಯ ಕುಂಕುಮದ ಆಮೇಲೆ ಇಟ್ಟಿಹ ತಿಲಕ ಕಸ್ತೂರಿ ಕಾಲು ಕೈಗಳಿಗೊಳಿರಿಸಿರುತಿಹ ಹರಿದ್ರ ಕಾಂತಿಯದ
ಬಾಳ ಪರಿಮಳ ಗಂಧ ಮಾಲ್ಯವ ತಾಳಿರುವ ರಕ್ತಾಂಗಿ ಎನಿಸುವ ಮೂಲವಹ ಪರಬೊಮ್ಮವನು ನೆನೆಯೆಂದುದ ಶರೀರ. ತೋಳು ಅಷ್ಟಾದಶಗಳಾಯುಧ ಜಾಲ ಖಡ್ಗ ಕಠಾರಿ ಕುಂತವು ಮೇಲುದಂಡವು ಚಕ್ರ ಗದೆ ಶೂಲವು ಶರಾವಳಿಯು ಕಾಲಪಾಶವು ಮುಸಲ ಹಲಿಗೆ ವಿಶಾಲ ಧನುವು ಮುಸುಂಡಿ ಬಿಡಿದಿಹ ಕಾಲಹರ ಪರಬೊಮ್ಮವನು ನೆನೆಯೆಂದುದ ಶರೀರ. ಪ್ರೇತದಾಸನೆಯಾದ ದೇವಿಯ ಖ್ಯಾತ ವೇದಂಗಳೊಳು ಭಕ್ತರ ನಾಥೆಯಾದ ದಯಾಳು ಕೇವಲ ವಸ್ತುವೆನಿಸುವಳ. ಪ್ರೀತಳಾದಳ ಭಕ್ತಿ ಭಾವಕ್ಕೆ ಸೇತುವಾದಳ ಭವದ ಶರಧಿಗೆ ಈ ತರದ ಪರಬೊಮ್ಮವನು ನೆನೆಯೆಂದುದ ಶರೀರ. ಇಂತು ಪರಿಮೂರ್ತಿಯನು ನೀವೀಗಂತರಂಗದಿ ಬಿಡದೆ ಧ್ಯಾನಿಸಲಿಂತು ತೋರುತ್ತಿಹಳು ಹೊರಗೊಳಗೊಂದೆ ಸಮನಾಗಿ. ಮುಂದೆ ನಿಲ್ವಳು ಏನು ಬೇಡಿದಡಂತು ಈವಳು ನೆನೆದ ಪರಿಯಲಿ ಇಂತಿರುವ ಪರಬೊಮ್ಮವನು ನೆನೆಯೆಂದುದ ಶರೀರ. ಅರೀರೈ ದೇಹದ ವಿಚಾರವ ಮರೆಯಿರೈ ಜಾಗೃತ್ ಸುಷುಪ್ತಿಯ ತೊರೆಯಿರೈ ಆಲಸ್ಯ ಮದ ಮಂದತ್ವವೆಂಬುವದ. ಕರೆಯಿರೈ ದೇವಿಯನು ಬಗೆ ಬಗೆ ಸುರೀರೈ ಆನಂದ ಬಾಷ್ಪವ ಬೆರೆಯಿರೈ ಮಹಾವಿದ್ಯದಲ್ಲಿ ಮನವೆಂದುದ ಶರೀರ. ಇಂತು ನಭವಚನವನು ಕೇಳುತ್ತಲಂತು ಕುಳಿತೆವು ಅಲ್ಲೇ ಮನಸ್ಸಿನ ಚಿಂತೆಯೆಲ್ಲವ ಬಿಟ್ಟು ಪದ್ಮಾಸನವನಳವಡಿಸಿ. ಮುಂದೆ ಹರಿಯುವ ಚಿತ್ತವೃತ್ತಿಯನಂತು ನಿಲ್ಲಿಸಿ ದೇವಿ ಪದವೋರಂತೆ ಭಜಿಸಿದೆವಾವು ಮೂವರು ಬಸವ ಕೇಳೆಂದ. ಎಳೆದೆವಾವ್ ವಾಯುವನು ದೇವಿಯ ಬಲಿದೆವಾವ್ ಹೃದಯದಲ್ಲಿ ಮೂರ್ತಿಯ ತಳೆದೆವಾವ್ ದೃಷ್ಟಿಯನು ಪಾದಾಂಗುಷ್ಠ ಪರ್ಯಂತ. ನಲಿದೆವಾವ್ ಸಂತೋಷದಿಂದಲಿ ಕಳೆದೆವಾವ್ ಬಾಹ್ಯವನು ಹೃದಯದಿ ಹೊಳೆದೆವಾವಾನಂದದಲ್ಲಿ ಮನ ಮುಳುಗಿ ಕೇಳೆಂದ. ಏಕಚಿತ್ತದಿ ಭಜಿಸಿದೆವು ಜಗದೇಕ ಬ್ರಹ್ಮವ ಕೋಟಿ ಯುಗಗಳು ನೂಕಲಿಕೆ ಬೆದರಿದೆವು ಎಂದಿಗೆ ದೊರಕುವಳೋ ಎನ್ನುತ್ತಾ. ಕಾಕು ಆದೆವು ಹರುಷರಸಕೆಯು ಮೂಕತನ ಹೊಂದಿದುದು ಧೈರ್ಯವು ತೇಕಿದುದು ದುಗುಡದಲ್ಲಿ ಚಿತ್ತವು ಕದಡಿದುದು ಎಂದ. ಮತ್ತೆ ಧೈರ್ಯದಿ ದೇವಿಯಂಘ್ರಿಯನೊತ್ತಿ ಚಿತ್ತದಿ ಪಿಡಿದು ವಾಯುವ ನೆತ್ತಿ ಕುಂಭಕದಲ್ಲಿ ನಾದೋಂಕಾರವಹ ಸ್ವರದ. ಮೊತ್ತ ಕೇಳುತ್ತ ಕಳೆಯು ಬೆಳಕುಗಳೊತ್ತು ತಲಿ ಮೂರ್ತಿಯಲಿ ಮನತಾ ಸುತ್ತಿ ಕೈ ಸೆರೆ ಇರಲು ಕೆಲ ದಿವಸಿಂತು ಕೇಳೆಂದ. ತೆರೆದೆವಾವ್ ಕಣ್ಣುಗಳ ದೇವಿಯು ಬರುತಿಹಳು ಎಂತೆಂದು ಕಾಣದೆ ಕರೆದೆವಾವ್ ಬಗೆ ಬಗೆಯ ನಾಮಾವಳಿಯ ಸ್ತುತಿಗಳಲ್ಲಿ. ಮರೆದೆವಾವ್ ದೇಹಗಳ ಮತ್ತೆಯು ಹರಿದೆವಾವ್ ಸಂಶಯವ ಮೂರ್ತಿಯ ಬೆರೆದೆವಾವಿ ತೆರದಿ ಎಲೆ ಬಸವೇಶ ಕೇಳೆಂದ. ಯಾಕೆ ಕಾಣಿಸೆಯಮ್ಮ ರಕ್ಷಿಸಲ್ಯಾಕೆ ತೋರಿಸೆ ತನುವನೆಮ್ಮನು ಯಾಕೆ ಮರೆದಿಹೆ ಯಾಕೆ ಕೇಳಲಿ ವಲ್ಲೆ ಮಾತೆಮ್ಮ. ಯಾಕೆ ಬರಲೊಲ್ಲೆ ಮಗೆ ಅಭಯವನ್ಯಾಕೆ ಈಯಲಿ ಒಲ್ಲೆಯಮ್ಮನು ಯಾಕೆ ಪುಟ್ಟಿಸಿದೆಂದು ಹಂಬಲಿಸಿದೆವು ನಾವೆಂದ.
ಇಂತು ಬಹುಕಾಲದಲ್ಲಿ ದೇವಿಯನಂತು ಭಜಿಸುತ್ತಿರಲು ಬಲಗಣ್ಣಂತು ಹಾರಿತು ಬಲಭುಜವು ಅದಿರಿತ್ತು ಮೂವರಿಗೆ. ಚಿಂತೆ ಬಿಡಿ ಇಕೋ ದೇವಿ ಬಂದಳು ಎಂತೆನುತ್ತಾಕಾಶ ಒದರಲು ಅಂತರದಿ ನೆನೆದೆವು ಚಿದಾನಂದಾತ್ಮ ಗುರುವರನ. इति श्रीमत्परमहंसपरिव्राजकाचार्य श्रीचिदानन्दगुरुवर्य चरणपद्मद्विरेफ श्रीचिदानन्दावधूतविरचित पार्वतीमाहात्म्योळ् त्रिमूर्तितपो नाम प्रथमोऽध्यायः सम्पूर्णम्. अंतु अध्याय 1 ಪದ 62 ಪೀಠಿಕಾ ಪದ 19 ಸಹಿತ 81 ಮಂಗಳಮಸ್ತು.